ಮೊದಲನೇ ಪ್ರೀತಿಲಿ ಇದ್ಯಾವುದೂ ಇರಲ್ಲ. ಯಾಕಂದರೆ ಅಲ್ಲಿ ಪ್ರೀತಿ ಹುಟ್ಟೋಕ್ಕೆ ಯಾವುದೇ ಕಾರಣಗಳೂ ಇರಲ್ಲ. ಹಾಗೆ ಒಬ್ಬರನ್ನ ಇನ್ನೊಬ್ಬರು ಮನಸಾರೆ ಪ್ರೀತಿಸ್ತಾ ಇರ್ತೀವಿ. ಹಾಗೆ ಮೊದಲನೇ ಪ್ರೀತಿಲಿ ಯಾರು ಮೊದಲು ಪ್ರೀತಿಸಿದ್ದು, ಯಾರು ಮೊದಲು ಹಿಂದೆ ಬಿದ್ದಿದ್ದು, ನೀನೇ ಇಷ್ಟಪಟ್ಟಿದ್ದು, ನೀನೇ ಹಿಂದೆ ಬಿದ್ದು ಪ್ರೀತಿಸಿದ್ದು, ನೀನೇ ಹಿಂದೆ ಬಿದ್ದು ಪ್ರೀತಿಸು ಅಂತ ಕಾಟ ಕೊಟ್ಟಿದ್ದು ಅಂತ ಒಬ್ಬರ ಮೇಲೊಬ್ಬರು ದೂರೋ ಪ್ರಮೇಯನೇ ಬರಲ್ಲ. ಅದೇ ಮೊದಲನೇ ಪ್ರೀತಿಯ ನಂತರ ಅದು ಆಗೋ ಪ್ರೀತಿಯಲ್ಲಿ ಇದೆಲ್ಲವೂ ಸರ್ವೇ ಸಾಮಾನ್ಯ. ಹಾಗಂತ ಮೊದಲನೇ ಪ್ರೀತಿ ಕೊರಗಲ್ಲೇ ಬದುಕ ಕಳಿಬೇಕು ಅಂತ ಅಲ್ಲ. ನಮ್ಮೆಲ್ಲ ನೋವುಗಳಿಗೆ ಹೆಗಲಾಗಿ, ಕಣ್ಣೀರು ಒರೆಸೋ ಕೈಯಾಗಿ, ನೊಂದ ಮನಸ್ಸಿಗೆ ನಲಿವಿನ ಚಿಲುಮೆಯಾಗಿ ಯಾವುದೋ ಒಂದು ಜೀವ ಮತ್ತೆ ನಮ್ಮ ಜೀವನದಲ್ಲಿ ಬರುತ್ತೆ ಅಂತ ಅಂದರೆ ಖಂಡಿತ ಅಂತ ಜೀವನ ಕಳ್ಕೊಳಕ್ಕೋಗ್ಬೇಡಿ. ಹಾಗಂತ ಮತ್ತೆ ಮತ್ತೆ ಜೀವಗಳ ಜೊತೆ ಆಟ ಆಡಿ ಜೀವನನ ಹಾಳು ಮಾಡ್ಕೋಬೇಡಿ. ಒಂದು ಜೀವಕ್ಕೆ ಪ್ರೀತಿ ಆಗೋದು ಒಂದೇ ಸಲ. ಪದೇ ಪದೇ ನಾವು ಪ್ರೀತಿಲಿ ಬೀಳ್ತಾ ಇದ್ದೀವಿ ಅಥವಾ ಪ್ರೀತಿಲಿ ಬಿದ್ದು ಸೋಲ್ತಿದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ಪ್ರೀತಿ ನಿಲುವೇ ಕಾಣದ ನಿಲ್ದಾಣವಾಗಿ ಉಳ್ಕೊಂಡ್ಬಿಟ್ಟಿತ್ತೆ. ಕೊನೆಗೊಂದು ದಿನ ನಮ್ಮ ಹೊಸ ಪ್ರೀತಿ ಹಳೆ ಜೀವನದ ಕಹಿ ನೆನಪುಗಳನ್ನ ಮರೆಸೋ ಥರ ಇರಬೇಕೇ ಹೊರತು ಮತ್ತೆ ಮತ್ತೆ ಆ ನೋವನ್ನು ಕೆದಕಿ ಕೊನೆಗೊಂದು ದಿನ ಜೀವನವೇ ಸಾಕು ಅನ್ನೋ ಹಾಗೆ ಕೊನೆ ಆಗಬಾರ್ದು.